ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಒಂದು ಕಡೆ ಅಲರ್ಟ್ ಆಗಿದೆ. ಬಿಟ್ಟುಬಿಡ್ತಾರ ಅವರು, ಬಿಡಲ್ಲ. ಒಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಇವರು. ಕೇಂದ್ರ ಸರ್ಕಾರ ಇಂಥ ಕುಕೃತ್ಯಗಳನ್ನು ಮಾಡ್ತಾ ಇದೆ. ಇಲ್ಲಿ ರಾಜಭವನವನ್ನು ಯೂಸ್ ಮಾಡಿಕೊಂಡು ಈ ಥರ BJP-ದಲ್ಲದ ಸರ್ಕಾರಗಳ ವಿರುದ್ಧವಾಗಿ ಮುರ್ಕೊಂಡು ಬೀಳ್ತಾ ಇದೆ ಅಂಥೇಳಿ ಅವರೇನು ಮಾಡ್ತಾ ಇದ್ದಾರೆ, ಅವರು ಕೂಡ ಅಲರ್ಟ್ ಆಗಿದ್ದಾರೆ. ಇಲ್ಲಿ ಇವತ್ತು ಸಾಯಂಕಾಲ ಕಾಂಗ್ರೆಸ್ ಹೈಕಮಾಂಡ್ ಬರಬಹುದು ರಾಜ್ಯಕ್ಕೆ. ಯಾರ್ಯಾರು ಹೈಕಮಾಂಡ್ ಕಡೆಯಿಂದ? ಸುರ್ಜೇವಾಲ ಬರ್ತಾರೆ, ರಣದೀಪ್ ಸಿಂಗ್ ಸುರ್ಜೇವಾಲ, KC ವೇಣುಗೋಪಾಲ್ ಬರ್ತಾ ಇದ್ದಾರೆ. CM ಸಿದ್ದರಾಮಯ್ಯ ಅವರ ಬಳಿಯಲ್ಲಿ ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ. ಇದೇನು ಇವತ್ತಿಗೆ ಬಂದು ಚರ್ಚೆ ಮಾಡಿಲ್ಲ ಇವರು, ಇದಕ್ಕಿಂತ ಮುಂಚೆನೆ ಇದರ ಒಂದು ಸ್ಮೆಲ್ ಸಿಕ್ಕಿಬಿಡುತ್ತಲ್ರಿ, ಒಂದು ಸುಳಿವು ಸಿಕ್ಕಿಬಿಡುತ್ತೆ, ಏನೋ ಷಡ್ಯಂತ್ರ ನಡೀತಾ ಇದೆ ಇಲ್ಲಿ ಅಂಥೇಳಿ. ಇದಕ್ಕಿಂತ ಮುಂಚೆನೆ ಏನಿದೆ ನಿಮ್ಮ ಕಥೆಗಳು ಹೇಳಿ ನಮಗೆ ನೀಟಾಗಿ ಅಂತ ಬಂದಾಗ ಮುಖ್ಯಮಂತ್ರಿಗಳು ಸಚಿತ್ರ ವರದಿಯನ್ನು ಅವರಿಗೆ ಕೊಟ್ಟಿರ್ತಾರೆ. ಏನೇನು ನಡೀತಾ ಇದೆ, ಇವರು ಏನೇನು ಮಾಡ್ತಾ ಇದ್ದಾರೆ, ಯಾವುದೇ ಮುಡಾ ಕೇಸು, ಯಾವ ಥರ ನಿವೇಶನ, ಯಾವ ಕಾಲದ ಕಥೆ ಇದು, ಎಂದೆಂದಿಗೂ ಮುಡಾ ವಿಚಾರದಲ್ಲಿ ನಾನು ಯಾವತ್ತೂ ಅಧಿಕಾರದಲ್ಲಿ ಇರಲೇ ಇಲ್ಲ, ಅಧಿಕಾರದಲ್ಲಿದ್ದಾಗ ನಯಾ ಪೈಸೆ ಶಿಫಾರಸ್ಸಾಗಲಿ, ಒತ್ತಡ ಆಗಲಿ, ಆದೇಶ ಆಗಲಿ, ಧಮಕಿ ಆಗಲಿ ನಾನು ಮಾಡಿಲ್ಲ. ಇದಿಷ್ಟು ಮಂಜೂರಾದಾಗ ನಾನು ವಿರೋಧ ಪಕ್ಷದ ನಾಯಕ ಆಗಿದ್ದೆ ಅಥವಾ ಅಧಿಕಾರದಲ್ಲಿ ಇರಲಿಲ್ಲ, ಎರಡೇ ಇಲ್ಲ, ವಿರೋಧ ಪಕ್ಷದ ನಾಯಕ ಆಗಿದ್ದೆ ಅಥವಾ ಅಧಿಕಾರದಲ್ಲಿ ನಾನು ಇರಲಿಲ್ಲಪ್ಪ. ಇಂಥ ಬೊಮ್ಮಾಯಿಯವರು, ಬಸವರಾಜ್ ಬೊಮ್ಮಾಯಿಯವರು CM ಆಗಿದ್ದಾಗ ನಿವೇಶನ ಮಂಜೂರು ಮಾಡಿಬಿಟ್ಟು ಈಗ ನಾನು CM ಆದಮೇಲೆ ನನ್ನ ಮೇಲೆ ತನಿಖೆ ಮಾಡಿಸ್ತಾರಲ್ಲ, ಯಾಕೆ ಬೊಮ್ಮಾಯಿ ಮೇಲೆ ತನಿಖೆ ಮಾಡಲಿಲ್ಲ ಇವರು? ಬಸವರಾಜ್ ಬೊಮ್ಮಾಯಿ ಅವರು ಹಾಗಾದರೆ ಹಗರಣದಲ್ಲಿ ಅವ್ರು ಶಾಮೀಲಾಗಿಲ್ವಾ? ಏನು ಹೆಂಡತಿ ಒಬ್ಬರಿಗೆ ನಿವೇಶನ ಕೊಟ್ಬಿಟ್ರ ಅವರು? ಯಾರ್ಯಾರು ಜಮೀನಿಂದ ಪಡ್ಕೊಂಡಿದ್ರು ಮುಡಾದವರು, ಎಲ್ರಿಗೂ ನಿವೇಶನ ಹೋಗಿದೆ. ನನ್ನ ಫ್ಯಾಮಿಲಿಗೆ ಒಂದಕ್ಕೆ ಅಲ್ವಲ್ಲ ಕೊಟ್ಟಿರೋದು ಇವರು? ತನಿಖೆ ಮಾಡಲಿ, ಬಸವರಾಜ್ ಬೊಮ್ಮಾಯಿ ಅವ್ರನ್ನ ಕರ್ಕೊಂಡು ವಿಚಾರಣೆ ಮಾಡಲಿ, FIR ಹಾಕಲಿ ಅವ್ರ ಮೇಲೆ, ಯಾಕೆ ಮಾಡಿಲ್ಲ? ಇದಕ್ಕೇನು ಉತ್ತರ ಇಲ್ವ ಇವ್ರ ಬಳಿಯಲ್ಲಿ? ಕೊಟ್ಟಿರೋದೇ ಇವ್ರು ಬೊಮ್ಮಾಯಿ ಅವ್ರ ಕಾಲದಲ್ಲಿ BJP ಅಧಿಕಾರದಲ್ಲಿದ್ದರು. ಯಾಕೆ ಕುಮಾರಸ್ವಾಮಿ ಅವರು CM ಆಗಿರಲಿಲ್ವಾ? ಯಡಿಯೂರಪ್ಪನವ್ರು CM ಆಗಿರಲಿಲ್ವಾ? ಇವರಿವರುಗಳು ಮಾಡಿಕೊಂಡು ನನ್ನ ತಲೆ ಮೇಲೆ ಒಂದು ಗೂಬೆ ಅಂಟಿಸ್ಬಿಟ್ಟು ಕೂರಿಸ್ಬಿಡೋಕ್ಕೆ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳಿದರು. ಆಗ ಹೈಕಮಾಂಡ್ ಕಡೆಯಿಂದ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಆದೇಶ ಬಂದಿತ್ತು ಅಂತ ಹೇಳಿದ್ರೆ, ನೀವು ಇದೇ ಥರ ಇದ್ದರೆ ಆಗಲ್ಲ, BJP ಕರ್ಮಕಾಂಡಗಳು ಏನೇನು ಇದೆಯೋ ಎಲ್ಲ ತೆಗೀರಿ, ಅವ್ರದ್ದು ಏನೇನು ಸ್ಕ್ಯಾಮ್ಸ್ ಇದೆಯಲ್ರಪ್ಪ ಎಲ್ಲ ತೆಗೀರಿ ಅಂದಾಗ ಅವರು ಒಂದು ಲಿಸ್ಟ್ ಇಟ್ಟರು, ನಾವು ಬಿಡಲ್ಲ ರೀ, ನಾವು ಎಲ್ಲವನ್ನು ಕೂಡ ಇದೀಗ ತನಿಖೆಗೆ ಆದೇಶ ಮಾಡ್ತಾ ಇದ್ದೀವಿ. 17 ಮೇಜರ್ ಸ್ಕ್ಯಾಮ್, 25-26 ಇವೆ ಸ್ಕ್ಯಾಮ್ಗಳು, 17 ಸ್ಕ್ಯಾಮ್ಗಳು ಕಿಯೋನಿಕ್ಸ್ ಸೇರಿದಂತೆ, ಕಿಯೋನಿಕ್ಸು, 40%, ಬಿಟ್ಕಾಯಿನ್ನು, ಇನ್ನೊಂದು, ಮತ್ತೊಂದು, ಎಲ್ಲವನ್ನು ತೆಗಿತೀವಿ ಅಂಥೇಳಿ ಈ ಯಾರೋ ಒಂದು ಕಡೆ ಹೇಳ್ತಿದ್ರಂತೆ. ಒಂದು ಬುಟ್ಟಿನಲ್ಲಿ ಒಂದು ಹಾವು, ಇನ್ನೊಂದು ಬುಟ್ಟಿನಲ್ಲಿ ಒಂದು ಮುಂಗುಸಿ, ಜೋರಾಗಿ ಜನ ಸೇರಿಸ್ಬಿಡೋದು. ಜನ ಸೇರಿಸ್ಬಿಟ್ಟು ಒಂದು ಸರ್ಕಲಲ್ಲಿ ನಾನೀಗ ಹಾವು ಬಿಟ್ಬಿಡ್ತೀನಿ, ನಾನೀಗ ಮುಂಗುಸಿ ಬಿಟ್ಬಿಡ್ತೀನಿ, ಮುಂಗುಸಿ ಬಿಡ್ತೀನಿ, ಹಾವು ಬಿಡ್ತೀನಿ, ಮುಂಗುಸಿ ಬಿಡ್ತೀನಿ, ಹಾವು ಬಿಡ್ತೀನಿ ಅಂತೇಳಿ ಹೇಳ್ತಾನೇ ಇರೋದು. ಇದೇ ಕೆಲಸನೇ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡು ಬಂದಿತ್ತು. ನಾನು ಬಿಟ್ಬಿಡ್ತೀನಿ, ಕುಮಾರಸ್ವಾಮಿಯವ್ರನ್ನ ನಾನು ಬಿಡಲ್ಲ, ಬೊಮ್ಮಾಯಿಯವ್ರನ್ನ ನಾನು ಬಿಡಲ್ಲ, ಅವ್ರ ಮಗನೂ ಬಿಡಲ್ಲ, ಬಿಟ್ಕಾಯಿನ್ ಸ್ಕ್ಯಾಮ್ ಬಿಡಲ್ಲ, ಬರೀ ಹೇಳ್ಕೊಂಡೇ ಬಂದರು ಇವರು. ಕ್ಯೂನಿಕ್ಸಲ್ಲಿ ಹಂಗಾಗಿದೆ, ಹಿಂಗಾಗಿದೆ, ಓ ಅಲ್ಲಿ ಕೋವಿಡ್ ಟೈಮಲ್ಲಿ ಆಸ್ಪತ್ರೆ ವಿಚಾರದಲ್ಲಿ ಹಂಗಾಗ್ಬಿಟ್ಟಿದೆ, ಹಗರಣಗಳು ಹಿಂಗಾಗ್ಬಿಟ್ಟಿದೆ, ಹೇಳ್ತಾನೆ ಬಂದರು. ಆ ಬುಟ್ಟಿಲಿರೋ ಹಾವನೂ ಬಿಡಲಿಲ್ಲ, ಈ ಬುಟ್ಟಿಲಿರೋ ಮುಂಗುಸಿನೂ ಬಿಡಲಿಲ್ಲ. ಯಾಕೆ ಅಂದರೆ ಅದು ಕೆಲವರು ಹೇಳ್ತಾರೆ ತಮಾಷೆಗೆ, ಇವ್ರ ಹತ್ರ ಇರೋದೇ ಒಂದು ಹಾವು ಒಂದು ಮುಂಗುಸಿ, ಇಲ್ಲ ಮುಂಗುಸಿ ಹಾವನಾದರೂ ಸಾಯಿಸ್ಬಿಡುತ್ತೆ, ಇಲ್ಲ ಹಾವು ಮುಂಗುಸಿನಾದರೂ ಸಾಯಿಸ್ಬಿಡುತ್ತೆ, ಆಮೇಲೆ ಇವ್ರ ಹತ್ರ ಏನೂ ಇರಲ್ಲ ಅಂತ ಆ ಕತೆ ಮಾಡ್ಕೊಂಡು ಬಂದರು ಈ ಸರ್ಕಾರದವರು. ಇವತ್ತುವರೆಗೂ ಒಂದು ನಯಾ ಪೈಸೆ ಪ್ರಗತಿ ಆ ಕೇಸಲ್ಲಿ ಆಗಲಿಲ್ಲ. ಬಿಡ್ತೀವಿ ಅಂತ ಹೇಳ್ಕೊಂಡು ಓಹೋ ಇಷ್ಟಿಗೆ ಹೆದರ್ಕೊಂಡ್ಬಿಟ್ಟಿದ್ದಾರೆ ಇವರು BJP, ಇನ್ನು ಇವ್ರ ಕತೆ ಮುಗೀತು ಅಂತ ಇವ್ರು ಅಂದುಕೊಂಡಿದ್ರು. ಇದರ ನಡುವೆನೆ ಒಂದು ಸೆಷನ್ ಮುಗಿಯೋವರೆಗೂ ರಾಜಭವನ ವೆಯ್ಟ್ ಮಾಡ್ತಾ ಇತ್ತಾ, ವಿ ಡೋಂಟ್ ನೋ. ಒಂದು ಪಾದಯಾತ್ರೆ ಮುಗಿಲಿ, ಕೆಂಗೇರಿಯಿಂದ ಮೈಸೂರವರೆಗೂ ನಡೆದುಬಿಟ್ಟಿದ್ದಾರಲ್ಲ, ಅದು ಮುಗಿಲಿ ಅಂತ BJP ವೆಯ್ಟ್ ಮಾಡ್ತಾ ಇದ್ರೆ, ವಿ ಡೋಂಟ್ ನೋ. ಇದರ ಮಧ್ಯದಲ್ಲಿ ಸ್ವತಂತ್ರ ದಿನಾಚರಣೆ ಕೂಡ ಆಯಿತು, ವರಮಹಾಲಕ್ಷ್ಮಿ ಹಬ್ಬ ಕೂಡ ಕಳೀತು. ಇದು ಕಳೀತಾ ಇದ್ದಂತೆಯೇ ಮುಖ್ಯಮಂತ್ರಿಗಳಿಗೆ ಆಯಿತು, ಇವ್ರ ಮೇಲೆ ವಿಚಾರಣೆ ಮಾಡಿ ಅಂಥೇಳಿ ರಾಜಭವನದ ಕಡೆಯಿಂದ ರಾಜ್ಯಪಾಲರ ಆದೇಶ ಹೊರಬಿತ್ತು. ಇವತ್ತು ರಾತ್ರಿ ರಾಜ್ಯ ನಾಯಕರೊಂದಿಗೆ ಸಭೆ ಮಾಡಬಹುದಂತೆ ಇವರು. ಈಗಾಗಲೇ CMಗೆ ಕರೆ ಮಾಡಿ ಧೈರ್ಯ ತುಂಬಿದ್ದಾರಂತೆ ಹೈಕಮಾಂಡ್ ನಾಯಕರು. ಹಿಡಿಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳಿ ಇದ್ದಾರೆ. ಶಿವಕುಮಾರ್ ಜೋಹಳಿ, ಎಲ್ಲಿಗೆ ಬರ್ತಾ ಇದೆ ಇದು? ಅವತ್ತಿನಿಂದ ಹೈಕಮಾಂಡ್ ಹೇಳ್ತಾ ಇದ್ದಿದ್ದೇನು ಅಂದರೆ, ಹೈಕಮಾಂಡ್ ಖಡಕ್ಕಾಗಿ ಆದೇಶ ಕೊಟ್ಟಿತ್ತು, ನೀವು ಇದೇ ಥರ ಕಾಲ ಕಳಿಬೇಡಿ, ಇವ್ರುಗಳ್ದು ಏನೇನು ಸ್ಕ್ಯಾಮ್ ಇದೆಯೋ ಮೊದಲು ತೆಗೀರಿ. ಜಾರ್ಖಂಡ್ಗೂ ಹೊರತಾಗಿಲ್ಲ, ದೆಹಲಿಗೂ ಹೊರತಾಗಿಲ್ಲ, ತಮಿಳ್ನಾಡಲ್ಲೂ ಒಂದಷ್ಟು ಪ್ರಯತ್ನಗಳು ಮಾಡಿದ್ರು, ವೆಸ್ಟ್ ಬೆಂಗಾಲಲ್ಲೂ ಮಾಡಿಬಿಟ್ರು ರಾಜ್ಯಪಾಲರನ್ನ ಮುಂದೆ ಇಟ್ಕೊಂಡು. ನಿಮಗೂ ತಪ್ಪಿದ್ದಲ್ಲ, ಹುಷಾರಾಗಿ ಅಂತ ಹೇಳಿದ್ರೆ, ಇವರು ಮೈ ಮರೆತಿದ್ರಲ್ಲೋ ನಮಗೆ ಗೊತ್ತಿಲ್ಲ. ಇದು ನಾನು ರಾಜಕೀಯ ದಾಳಕ್ಕೆ ಮಾತ್ರ ಮಾತಾಡ್ತಿರೋದು, ನಾಟ್ ಮೆರಿಟ್ ಆಫ್ ದಿ ಕೇಸ್. ರಾಜಕೀಯ ದಾಳಕ್ಕೆ, ರಾಜಕೀಯ ಅಸ್ತ್ರಕ್ಕೆ ಮಾತ್ರ ಮಾತಾಡ್ತಾ ಇರೋದು. ಇವ್ರು ಯಾವ ಸ್ಕ್ಯಾಮ್ನು ಕೊಟ್ಟಂಗೆ ಕಾಣಿಸ್ತಿಲ್ಲ. ಕೊಡ್ತೀವಿ 17 ಇದೆ 26 ಇದೆ ಹೇಳ್ತಾ ಇದ್ರು, ಅದೊಂದು ಕಡೆ ಆಯಿತು. ನಂದೇನೂ ಪಾತ್ರ ಇಲ್ಲ,
ನನ್ನ ವೈಫ್ಗೆ ಬಂದಿರತಕ್ಕಂಥ ಜಮೀನು ಮತ್ತು ನಿವೇಶನಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ಮುಖ್ಯಮಂತ್ರಿ ಆದಾಗಲೂ ಆದೇಶವನ್ನು ಮಾಡಿಲ್ಲ, ಅಥವಾ ನಾನು ಫಿನಾನ್ಸ್ ಮಿನಿಸ್ಟರ್ ಆಗಿದ್ನಲ್ಲ ಅವತ್ತಿಗೂ ನಾನು ಆದೇಶ ಮಾಡಲಿಲ್ಲ, ನಾನು ಡಿ ಸಿ ಎಂ ಆಗಿದ್ದಾಗೂ ನಾನು ಆದೇಶ ಮಾಡಿಲ್ಲ ಅಂತ ಇವರು ಸುಮ್ಮನೆ ಇದ್ದುಬಿಟ್ರು. ಸಿದ್ದರಾಮಯ್ಯ ಅವರ ಓವರ್ ಕಾನ್ಫಿಡೆನ್ಸ್ ಇವತ್ತು ಅವ್ರಿಗೆ ಕುತ್ತಿಗೆಗೆ ಇದೀಗ ಬಂದು ಕೂತಿದೆಯಾ ಅಂತ. ಇದೆ ಮುಖ್ಯಮಂತ್ರಿಗಳ ಬೆಂಬಲವಾಗಿ ಈಗ ಹೈಕಮಾಂಡ್ ಕೂಡ ಸ್ವತಃ ನಿಂತಿದೆ. ರಾಜ್ಯ ಉಸ್ತುವಾರಿ ಆಗಿರುವಂತಹ ರಂಜಿತ್ ಸಿಂಗ್ ಸುರ್ಜೇವಾಲ ಹಾಗೆ ಕೆ ಸಿ ವೇಣುಗೋಪಾಲ್ ಅವರು ಕೂಡ ದೂರವಾಣಿ ಕರೆಯ ಮೂಲಕ ಮುಖ್ಯಮಂತ್ರಿಗಳಿಗೆ ಧೈರ್ಯವನ್ನು ತುಂಬಿದ್ದಾರೆ. ನಾವು ನಿಮ್ಮ ಬೆನ್ನ ಹಿಂದೆ ಇದ್ದೇವೆ, ಕಾನೂನು ಹೋರಾಟವನ್ನು ಮಾಡೋಣ, ನೀವು ಧೈರ್ಯವಾಗಿ ಫೇಸ್ ಮಾಡಿ ಅನ್ನುವಂತ ಒಂದು ಅಭಯವನ್ನ ನೀಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳ ಕಾವೇರಿ ನಿವಾಸದಲ್ಲೂ ಕೂಡ ಸಚಿವರು ಮತ್ತೆ ಕಾನೂನು ಸಲಹೆಗಾರರ ಜೊತೆ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನ ಮಾಡಿದ್ದಾರೆ. ಆ ಸಭೆಯಲ್ಲೂ ಕೂಡ ಸಾಕಷ್ಟು ಮಾಹಿತಿಗಳನ್ನ ಇಟ್ಟಿದ್ದಾರೆ. ಕಾನೂನು ಹೋರಾಟವನ್ನ ಫೇಸ್ ಮಾಡೋಣ, ಯಾವುದೇ ಕಾರಣಕ್ಕೆ ನಾನು ಮುಖ್ಯಮಂತ್ರಿ ಕುರ್ಚಿಗೆ ರಾಜೀನಾಮೆಯನ್ನ ಕೊಡೋದಿಲ್ಲ, ಕಾನೂನು ಹೋರಾಟದ ಮೂಲಕ ಇದನ್ನ ಎದುರಿಸೋಣ. ರಾಜ್ಯಪಾಲರು ಷಡ್ಯಂತ್ರಕ್ಕೆ ಬಲಿಯಾಗಿ ಇವತ್ತು ನಮ್ಮ ವಿರುದ್ಧವಾಗಿ ಈ ರೀತಿಯಾದಂತಹ ಒಂದು ಷಡ್ಯಂತ್ರವನ್ನು ರೂಪಿಸ್ತಾ ಇದ್ದಾರೆ. ಈಗಾಗಲೇ ಜಾರ್ಖಂಡ್ ನಲ್ಲಿ ಏನಾಯ್ತು, ದೆಹಲಿಯಲ್ಲಿ ಏನಾಯ್ತು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಇದಕ್ಕೆ ನಾವು ಹೆದರುವಂತಹ ಅವಶ್ಯಕತೆ ಇಲ್ಲ. ಇದರಲ್ಲಿ ಮೂಡ ಹಗರಣದಲ್ಲಿ ನಾನು ನಮ್ಮ ಜಮೀನನ್ನ ಕಳೆದುಕೊಂಡು ನಾವು ಸೈತನ್ನ ಪಡ್ಕೊಂಡಿದ್ದೀವಿ. ಸೈತನ್ನ ಕೊಟ್ಟಂತವ್ರು ಯಾರು? ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸೈತನ್ನ ಕೊಡಲಾಗಿದೆ. ಮೂಡ ಅಧ್ಯಕ್ಷರಾಗಿದ್ದಂತವರು ಅವತ್ತು ಬಿಜೆಪಿಯವರು, ಇವರ ವಿರುದ್ಧವಾಗಿ ಯಾಕೆ ತನಿಖೆಗೆ ಕೊಟ್ಟಿಲ್ಲ? ಸೊ ಈ ಒಂದು ಪ್ರಶ್ನೆಗಳನ್ನ ಇಟ್ಟು ಸಚಿವರು ಮತ್ತೆ ಕಾನೂನು ಸಲಹೆಗಾರರಿಗೆ ಈಗ ಮುಖ್ಯಮಂತ್ರಿಗಳು ಸ್ಪಷ್ಟವಾದಂತಹ ಒಂದು ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಇವತ್ತು ನೀವು ರಾಜ್ಯಪಾಲರ ನಡೆಯ ವಿರುದ್ಧವಾಗಿ ರಾಷ್ಟ್ರಪತಿಗಳ ಗಮನಕ್ಕೆ ತರಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಸಂಜೆ ಒಂದು ನಿಯೋಗ ರಾಷ್ಟ್ರಪತಿಗಳ ಭೇಟಿಗೆ ದೆಹಲಿಗೆ ತೆರಳುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ. ಇದರ ಜೊತೆಗೆ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡಿ ಅನ್ನುವಂತ ಒಂದು ಸೂಚನೆ ಹೈಕಮಾಂಡ್ ನಿಂದ ರವಾನೆಯಾಗಿದೆ. ಹಾಗಾಗಿ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗೂ ಕೂಡ ಈಗಾಗಲೇ ಕರೆಯನ್ನ ನೀಡಲಾಗಿದೆ. ಕೆಪಿಸಿಸಿಗೂ ಕೂಡ ಇದರ ಬಗ್ಗೆ ಸಂದೇಶವನ್ನ ರವಾನೆ ಮಾಡಲಾಗಿದೆ. ಇದರ ಜೊತೆಗೆ ಮುಂದಿನ ಕಾನೂನು ಹೋರಾಟಗಳ ಬಗ್ಗೆ ಈಗಾಗಲೇ ಚರ್ಚೆಯನ್ನು ಕೂಡ ಮಾಡಲಾಗಿದೆ. ಇದೇನು ಹೊಸದಲ್ಲ, ಯಾಕೆಂದ್ರೆ ಯಾವಾಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬಹುದು ಅನ್ನುವಂತ ನಿಟ್ಟಿನಲ್ಲಿ ಶೋಕಾಸ್ ನೋಟಿಸ್ ಮುಖ್ಯಮಂತ್ರಿಗಳಿಗೆ ತಲುಪುತ್ತೆ, ಆ ಸಂದರ್ಭದಲ್ಲೇ ಮುಖ್ಯಮಂತ್ರಿಗಳು ಇವತ್ತಲ್ಲ ನಾಳೆ ನಮಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬಹುದು ಅನ್ನುವಂತ ಒಂದು ನಿರ್ಧಾರಕ್ಕೆ ಮುಖ್ಯಮಂತ್ರಿಗಳು ಬರ್ತಾರೆ. ಸೊ ಅವತ್ತೇ ಅವರು ದೆಹಲಿಗೆ ಭೇಟಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನ ವಕೀಲರಾಗಿರುವಂತ ಹಿರಿಯ ವಕೀಲರಾಗಿರುವಂತ ಕಪಿಲ್ ಸಿಬಲ್ ಅವರನ್ನ ಭೇಟಿ ಮಾಡ್ತಾರೆ, ಅಭಿಷೇಕ್ ಮನು ಸಿಂಘಿ ಅವರನ್ನ ಭೇಟಿ ಮಾಡ್ತಾರೆ, ಅಲ್ಲಿ ಸಂಪೂರ್ಣವಾಗಿ ಇದರ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ, ದಾಖಲೆಗಳನ್ನ ಕೊಟ್ಟು ಬರ್ತಾರೆ. ನಂತರ ರಾಜ್ಯಕ್ಕೆ ಬಂದ ನಂತರ ಪೊನ್ನಣ್ಣ ಅವರ ಜೊತೆ ನಿರಂತರವಾಗಿ ಮಾತುಕತೆಯನ್ನು ನೋಡ್ತಾರೆ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟ ತಕ್ಷಣ ನಾವು ಮುಂದೆ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಬೇಕು ಮತ್ತೆ ಹೈಕೋರ್ಟ್ನಲ್ಲಿ ಇದರ ಬಗ್ಗೆ ಪಿ ಎ ಎಲ್ ಅನ್ನ ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಜೊತೆ ಚರ್ಚೆಯನ್ನು ಮಾಡ್ತಾರೆ. ಅದಕ್ಕೆ ಬೇಕಾದಂತಹ ದಾಖಲೆಗಳನ್ನ ಈಗಾಗಲೇ ಸಿಎಂ ರಾಜ್ಯ ಕಾನೂನು ಸಲಹೆಗಾರರಾಗಿರುವಂತಹ ಪೊನ್ನಣ್ಣ ಅವರು ಕೂಡ ಈಗಾಗಲೇ ರೆಡಿ ಮಾಡಿಟ್ಕೊಂಡಿದ್ದಾರೆ. ಯಾಕಂದ್ರೆ ಪ್ರಾಸಿಕ್ಯೂಷನ್ಗೆ ಕೊಡ್ಲಿ, ಕೊಟ್ಟ ನಂತರ ನಾವು ಮುಂದುವರಿಬೇಕಾಗತ್ತೆ, ಕೊಡದ ಮುನ್ನ ನಾವು ಕೋರ್ಟ್ ಮೆಟ್ಟಿಲೇರೋದಕ್ಕೆ ಆಗೋದಿಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ಪೊನ್ನಣ್ಣ ಅವರು ಅವತ್ತು ಮುಖ್ಯಮಂತ್ರಿಗಳಿಗೆ ಕೊಟ್ಟಿರ್ತಾರೆ. ಹಾಗಾಗಿ ಇದಕ್ಕೆ ಆಗಲೇ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ಳಲಾಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಈಗ ಕಾನೂನು ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ. ಸೊ ನಂತರ ಈ ಮುಖ್ಯಮಂತ್ರಿಗಳು ಈ ಕಾನೂನು ಒಂದು ಕಡೆ ಹೈಕೋರ್ಟ್ ನಲ್ಲಿ ಪಿಟಿಷನ್ ಕಪಿಲ್ ಸಿಬಲ್ ಮೂಲಕ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಫೈಲ್ ಮಾಡೋದಕ್ಕೆ ಈಗಾಗಲೇ ಮುಂದಾಗಿರುವಂತದ್ದು. ರಮಕಾಂತ್, ನಿವೇಶನಗಳು ಮಂಜೂರಾಗುವ ಹೊತ್ತಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಶಾಸಕರಾಗಿದ್ರು ಅನ್ನೋ ವಿಚಾರ ಕೂಡ ತೇಲಿಬಿಡ್ತಾ ಇದ್ದಾರೆ ದೂರದಾರರು, ಅಬ್ರಹಂ ಆಗಲಿ ಅಥವಾ ಆ ಸ್ನೇಹಮಯಿ ಕೃಷ್ಣ ಅವರಾಗಲಿ. ಇದೀಗ ಒಂದು ನಿವೇಶನ ಮಂಜೂರಾಗೋಕ್ಕೂ ಆ ಭಾಗದಲ್ಲಿ ಒಬ್ಬ ವ್ಯಕ್ತಿ, ಅದೇ ಕುಟುಂಬಕ್ಕೆ ಸೇರಿದಂಥ ವ್ಯಕ್ತಿ ಎಮ್ ಎಲ್ ಎ ಆಗೋಕ್ಕೂ ಸಂಬಂಧ ಇದೆಯಾ? ಅಥವಾ ಯಾವುದೋ 2 ವರ್ಷಗಳ ಹಿಂದೆ ನಿವೇಶನ ಮಂಜೂರಾಯಿತು, 2 ವರ್ಷಗಳಾದ ಮೇಲೆ ಆ ಕುಟುಂಬದಿಂದ ಎದ್ದು ಬಂದಂಥ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾರೆ ಎಂದಾಗ ಈಗ ಮುಖ್ಯಮಂತ್ರಿ ಆಗಿರೋದಕ್ಕೂ ಆಗ ನಿವೇಶನ ಮಂಜೂರಾಗಿದ್ದಕ್ಕೂ ಸಂಬಂಧ ಕಲ್ಪಿಸಬಹುದೇ? ಏನು ಹೇಳ್ತಾರೆ ಇದಕ್ಕೆ ಕಾನೂನು ತಜ್ಞರು, ಏನು ಹೇಳ್ತಾರೆ ಅಂತ? ರಮಕಾಂತ್, ಯತೀಂದ್ರ ಅವರು ಆ ಸಂದರ್ಭದಲ್ಲಿ ಶಾಸಕರಾಗಿದ್ದು ನಿಜ, ಆದರೆ ನಿಮಗೆ ಒಂದು ಪ್ರಕರಣ ಬರುತ್ತೆ. ಈಗ ಮುಖ್ಯಮಂತ್ರಿಗಳೇ ಕೇಳ್ತಾರೆ, ನೀವು ಸೈಟ್ ಇದೆ, ನಮ್ಮ ಜಮೀನನ್ನು ಈ ರೀತಿಯಾಗಿ ಕಳ್ಕೊಂಡಿದ್ದೇವೆ, ಸೈಟನ್ನು ನಮಗೆ ಬದಲಿಯಾಗಿ ಕೊಡಿ, ಪರ್ಯಾಯ ನಿವೇಶನವನ್ನು ಕೊಡಿ ಅಂತೇಳಿ ಎಲ್ಲೂ ಕೂಡ ಮುಖ್ಯಮಂತ್ರಿಗಳು ಕೇಳಿಲ್ಲ. ಯಾಕೆಂದರೆ ಕೇಳುವಂತಹ ಅಧಿಕಾರ ಅವರ ಪತ್ನಿಗೆ ಇದೆ. ಯಾಕೆಂದರೆ ಅವರ ಪತ್ನಿ ಈಗ ಅಲ್ಲಿ ಜಮೀನನ್ನು ಕಳ್ಕೊಂಡಂಥವ್ರು, ಆದರೆ ಈಗ ಬಂದಿರುವಂತಹ ಆರೋಪ ಈಗ ಯಾವುದೋ ಹಳ್ಳಿಯಲ್ಲಿ ಜಮೀನನ್ನು ಕಳ್ಕೊಂಡು ಸಿಟಿಯಲ್ಲಿ ಸೈಟ್ ಕೇಳ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಯತೀಂದ್ರ ಅವರು ಅವತ್ತು ಶಾಸಕರಾಗಿದ್ದರು, ಮೂಡ ಅಧ್ಯಕ್ಷರಾಗಿದ್ದಂಥವ್ರು ಯಾರು ಅವತ್ತಿನ ಸಂದರ್ಭದಲ್ಲಿ, ಜೊತೆಗೆ ಸರ್ಕಾರ ಯಾವುದಿತ್ತು, ಈ ಪ್ರಶ್ನೆಗಳು ಈಗ ಎದ್ದಳ್ತಾ ಇದೆ. ಯಾಕೆಂದರೆ ಅವತ್ತು ತಡೆ ಹಿಡಿಯಬಹುದಾಗಿತ್ತು, ಹೌದಪ್ಪ ಈಗ ಮೂಡಾದವರು ಅಕ್ರಮವಾಗಿ
ಕೊಟ್ಟಿದ್ದಾರೆ ಅನ್ನುವಂಥದ್ದು ಬಂದಾಗ ಅವತ್ತು ಸರ್ಕಾರ ಅದನ್ನು ತಡೆ ಹಿಡಿಬೋದಿತ್ತು, ಸರ್ಕಾರ ತಡೆ ಹಿಡಿಯುವಂಥ ಕೆಲಸವನ್ನು ಮಾಡಲಿಲ್ಲ, ಯಾಕೆ ತಡೆ ಹಿಡಿಯಲಿಲ್ಲ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಉದ್ಭವ ಆಗ್ತಾ ಇದೆ. ಯಾಕೆಂದರೆ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದರು ಅವತ್ತು. ಸೊ ಒಂದು ವೇಳೆ ಸಿದ್ದರಾಮಯ್ಯನವರ ಈಗ ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ಬಂದಾಗ ಆಗ ಅವರು ಕೂಡ ಬಾಧ್ಯರಾಗಬೇಕಾಗತ್ತೆ. ಯಾಕೆಂದರೆ ಅಧಿಕಾರ ಇದ್ದದ್ದು ಮೂಡ ಅಧ್ಯಕ್ಷರ ಕೈಯಲ್ಲಿ, ಅಧಿಕಾರ ಇದ್ದದ್ದು ಬಸವರಾಜ ಬೊಮ್ಮಾಯಿಯವರ ಕೈಯಲ್ಲಿ. ಯಾಕೆ ಇಲ್ಲಿ ಪರ್ಮಿಷನನ್ನು ಕೊಟ್ಟರು? ಅವತ್ತು ಸಿದ್ದರಾಮಯ್ಯನವರು ಒತ್ತಡ ತಂದಿದ್ರು ಅಥವಾ ಯತೀಂದ್ರ ಅವರು ಅವತ್ತು ಒತ್ತಡವನ್ನು ತಂದಿದ್ರೆ ಆಗ ಇಲ್ಲಪ್ಪ ಇದನ್ನು ಮಾಡೋದಕ್ಕೆ ಬರೋದಿಲ್ಲ, ಅಕ್ರಮ ಆಗಿದೆ ಅನ್ನುವಂಥದ್ದನ್ನು ಅವತ್ತಲೇ ತಡಿಬೋದಾಗಿತ್ತು. ಯಾಕೆ ತಡಿಲಿಲ್ಲ ಅನ್ನುವಂತಹ ಪ್ರಶ್ನೆ ಇವತ್ತು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯಪಾಲರು ಈಗ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋದ್ರಿಂದ ಸಹಜವಾಗಿ ತನಿಖೆಗಳಾಗಬೇಕಾಗತ್ತೆ. ತನಿಖೆ ಯಾವ ತನಿಖೆ ಅನ್ನುವಂಥದ್ದು ನಿರ್ಧಾರ ಆಗಬೇಕಾಗತ್ತೆ. ಆಮೇಲೆ ಕಾನೂನು ತನಿಖೆ ಏನೋ ನ್ಯಾಯಾಂಗ ತನಿಖೆಯನ್ನು ಮಾಡಿಸ್ಬೇಕಾ ಅಥವಾ ಲೋಕಾಯುಕ್ತರಿಂದ ತನಿಖೆಯನ್ನು ಮಾಡಿಸ್ಬೇಕಾ, ವಿಶೇಷ ತನಿಖಾ ತಂಡದಿಂದ ತನಿಖೆಯನ್ನು ಮಾಡಿಸ್ಬೇಕಾ ಅಥವಾ ಸಿಬಿಐಗೆ ತನಿಖೆ ಈ ಪ್ರಕರಣವನ್ನು ಕೊಟ್ಟು ತನಿಖೆಯನ್ನು ಮಾಡಿಸ್ಬೇಕಾ ಅನ್ನುವಂಥದ್ದು ನಂತರದಲ್ಲಿ ನಿರ್ಧಾರ ಆಗತ್ತೆ. ನಂತರದಲ್ಲಿ ಅದು ತಪ್ಪಾಗಿದೆಯಾ ಇಲ್ವಾ ಅನ್ನುವಂಥದ್ದು ವರದಿಯೇ ಬರಬೇಕಾಗತ್ತೆ. ಆ ನಂತರ ಮುಂದಿನ ನಿರ್ಧಾರಗಳು ಹೊರಬೀಳುತ್ತೆ ರಮಕಾಂತ್. ಹಾಗಾಗಿ ಇಲ್ಲೂ ಕೂಡ ಕಾನೂನು ಹೋರಾಟಕ್ಕೆ ಅವಕಾಶಗಳಿದೆ, ಸಾಕಷ್ಟು ವಿಚಾರಗಳನ್ನು ಮುಂದಿಟ್ಕೊಂಡು. ಯಾಕೆಂದರೆ ಇವತ್ತು ರಾಜ್ಯಪಾಲರ ಬಳಿ ಕುಮಾರಸ್ವಾಮಿ ಅವರ ಜಂಕಲ್ ಮೈನಿಂಗ್ ಪ್ರಕರಣ ಇದೆ, 10 ತಿಂಗಳಿಂದ ಅವರಿಗೆ ಪ್ರಾಸಿಕ್ಯೂಷನ್ಗೆ ಯಾಕೆ ಕೊಟ್ಟಿಲ್ಲ ಅನ್ನುವಂತಹ ಪ್ರಶ್ನೆ, ಶಶಿಕಲಾ ಜೊಲ್ಲೆ ಅವರ ಮೇಲೆ ಮೊಟ್ಟೆ ಹಗರಣ ಇದೆ, ಅವ್ರಿಗೆ ಯಾಕೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ ಅನ್ನುವಂಥದ್ದು, ನಿರಾಣಿ ಅವರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ ಅನ್ನುವಂತಹ ಪ್ರಶ್ನೆಗಳನ್ನು ಮುಂದಿಟ್ಕೊಂಡು ಈಗ ಕಾನೂನು ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ. ಸೊ ಮುಂದೆ ಹೈಕೋರ್ಟ್ಗೆ PAL ಅನ್ನು ಹಾಕಿದ ಮೇಲೆ ಅಥವಾ ಸುಪ್ರೀಂ ಕೋರ್ಟ್ಗೆ PAL ಅನ್ನು ಸಲ್ಲಿಸಿದ ಮೇಲೆ ಇದೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ರಾಜ್ಯಪಾಲರು ಯಾವ ಕಾರಣಕ್ಕೆ ಕೊಟ್ಟರು ಮತ್ತು ಹೇಗೆ ಕೊಟ್ಟರು, ಇದರಲ್ಲಿ ಅಕ್ರಮ ಆಗಿದೆಯಾ ಹೇಗೆ ಅನ್ನುವಂಥದ್ದು ತನಿಖೆಯ ಮೂಲಕನೇ ಬರಬೇಕಾಗತ್ತೆ. ಆದರೆ 10 ತಿಂಗಳಿಂದ ನೀವು ಪೆಂಡಿಂಗ್ ಅನ್ನು ಇಟ್ಕೊಂಡು 2 ಗಂಟೆಯಲ್ಲಿ ಒಬ್ಬ ಖಾಸಗಿ ವ್ಯಕ್ತಿ ದೂರನ್ನು ಸಲ್ಲಿಸ್ತಾರೆ, 2 ಗಂಟೆಯಲ್ಲಿ ನೀವು ಪ್ರಾಸಿಕ್ಯೂಷನ್ಗೆ. ಅದು ಏನಾಗುತ್ತೆ ಅಂದ್ರೆ, ಶಿವಕುಮಾರ್ ಜೋಹಳ್ಳಿ, ಈಗ ಶಶಿಕಲಾ ಜೊಲ್ಲೆ ಇನ್ನೊಂದು ಕೇಸು, ಕಿಯೋನಿಕ್ಸು ಇನ್ನೊಂದು, ಮತ್ತೊಂದೆಲ್ಲ ಮಾತಾಡ್ತಾರಲ್ಲ, ಇಂಥ ಕೇಸ್ಗಳ ವಿಚಾರದಲ್ಲಿ ರಾಜ್ಯಪಾಲರು ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿಲ್ಲ ಅಂತ ಬಂದಾಗ ಕೆಲವನ್ನ ವಿವೇಚನಾಧಿಕಾರ ಅಂತ ಕರೆದು ಬಿಡ್ತಾರೆ. ನೋಡಿ, ರಾಜ್ಯಪಾಲರಂತ ಬಂದಾಗ ರಾಜ್ಯಪಾಲರಿಗೆ ಒಂದು ವಿಷಯದ ಕುರಿತು, ಒಂದು ದೂರಿನ ಕುರಿತು ಅವರನ್ನು ಕನ್ವಿನ್ಸ್ ಮಾಡುವ ಜವಾಬ್ದಾರಿ ಇರುತ್ತೆ ಅಂತ. ನಾನೊಂದು ದೂರು ಕೊಟ್ಟಿರೋ ಒಬ್ಬ ವ್ಯಕ್ತಿ ವಿರುದ್ಧವಾಗಿ ರಾಜ್ಯಭವನಕ್ಕೆ ಹೋಗಿ ರಾಜ್ಯಪಾಲರು ಕನ್ವಿನ್ಸ್ ಆಗಬೇಕು, ಅವ್ರಿಗೆ ಪ್ರೈಮ್ ಆಫೀಸಿನೇ ಕನ್ವಿನ್ಸ್ ಆಗಿಬಿಡ್ಬೇಕು, ಹೌದು ಇಲ್ಲಿ ಹಗರಣ ನಡೆದಿದೆ, ಇಲ್ಲಿ ಅನ್ಯಾಯ ನಡೆದಿದೆ, ಇದ್ರ ಬಗ್ಗೆ ನಾನು ವಿಚಾರಣೆಗೆ ಒಪ್ಪಿಸುವುದೇ ಒಳಿತು ಮತ್ತು ಅದೇ ಕ್ರಮ ಅಂತ ಅವ್ರಿಗೆ ಅನ್ನಿಸಿದ ಹೊರತು ಅವರು ಆ ಥರ ಪ್ರಾಸಿಕ್ಯೂಷನ್ ಕೊಡೋಕ್ಕೆ ಬರಲ್ಲ. ಸೊ ಇಲ್ಲೇನಾಗ್ತಿದೆ, ಈ ನಾಯಕರುಗಳು ಮಾಡ್ಕೊಳ್ತಿರ್ತಕ್ಕಂಥ ಆರೋಪ ಏನು ಅಂತ ಹೇಳಿದ್ರೆ, ರೀ ನೋಡ್ರಿ ಇವರು BJP ಕಡೆಯವರು, ಕೇಂದ್ರ ಸರ್ಕಾರದ ಕಡೆಯವರು, ಇವರು ಅವ್ರು ಹೇಳ್ದಂಗೆ ಇವರು ಕೇಳೋದು ಅಂತ ಕಾಂಗ್ರೆಸ್ ನಾಯಕರು ವಿರೋಧ ಪಕ್ಷದವರು ಮಾತಾಡಿಕೊಳ್ಳಬಹುದು. ಆದರೆ ರಾಜ್ಯಪಾಲರು ಯಾಕೆ ಮಾಡಲಿಲ್ಲ ಅಂತ ಹೇಳಿ ದಾವೆ ಹೂಡಕ್ಕೆ ಬರುತ್ತೆ ಅಂತ ಐ ಡೋಂಟ್ ಥಿಂಕ್ ಸೊ. ನಾನು ವಿವೇಚನಾಧಿಕಾರ ಅಂತ ಹೇಳ್ತಾರೆ ರಾಜ್ಯಪಾಲರು, ರೀ ನನಗೆ ಕನ್ವಿನ್ಸ್ ಆಗಲಿಲ್ಲ ರೀ ಅಂತಾರೆ. ಸಿದ್ದರಾಮಯ್ಯನವ್ರದ್ದು 2 ಗಂಟೆಯಲ್ಲಿ ಕೊಟ್ಟರಲ್ಲಪ್ಪ ನೀವು ಅಂತ ಕೇಳಿದಾಗ, ಹೌದು ನನಗೆ ಕನ್ವಿನ್ಸ್ ಆದೆ, ನಾನು ಒಂದು 24 ಪುಟ ಇತ್ತು ಓದ್ದೆ, ಆಮೇಲೆ ಸೆಕ್ರೆಟರಿಗಳಿಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ನಾನು ಹೇಳಿದೆ ಅಂತ ಹೇಳಬಹುದಾಗತ್ತೆ. ಹಾಗಾಗಿ ಇಲ್ಲಿ ಲೀಗಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಜಕೀಯ ಸಮರ ಜಾಸ್ತಿ ಆಗಿದೆಯಾ ಅಂತ ಶಿವ. ರಮಕಾಂತ್, ನೀವು ಹೇಳಿದ ಹಾಗೆ ಇಲ್ಲಿ ಕಾಂಗ್ರೆಸ್ ನಾಯಕರು ಕೇಳ್ತಾ ಇರುವಂಥದ್ದು 2 ಗಂಟೆಯಲ್ಲಿ ಒಬ್ಬ ಖಾಸಗಿ ವ್ಯಕ್ತಿ ದೂರನ್ನು ಸಲ್ಲಿಸ್ತಾರೆ, 130 ಪುಟಗಳ ಒಂದು ಅರ್ಜಿಯನ್ನು, ಆ ದೂರನ್ನು ಯಾವ ರೀತಿಯಾಗಿ ಸ್ಟಡಿ ಮಾಡೋದಕ್ಕೆ ಸಾಧ್ಯ? ಯಾಕೆಂದರೆ ಸಮಯಾವಕಾಶ ಬೇಕಾಗತ್ತೆ. ನೀವು ಈಗ 2 ಪುಟಗಳ ಒಂದು ಅರ್ಜಿ ದೂರನ್ನು ಕೊಟ್ಟ ನಂತರ ಅದನ್ನು ಪರಿಶೀಲನೆ ಮಾಡಿ ನಂತರ ಅದರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಈ ಒಂದು ವ್ಯವಸ್ಥೆಯಲ್ಲಿ, ಸರ್ಕಾರದ ವ್ಯವಸ್ಥೆಯಲ್ಲಿ ದಿನಗಳೇ ಹೋಗುತ್ತೆ. ಅಂಥದ್ರಲ್ಲಿ 2 ಗಂಟೆಯಲ್ಲಿ ನೀವು ತರಾತುರಿಯಲ್ಲಿ ಶೋಕಾಸ್ ನೋಟಿಸನ್ನು ಹೊರಡಿಸಿದ್ದೇಕೆ? ಇದು ಒಂದು ಪ್ರಶ್ನೆ. ಮತ್ತೊಂದು ಕಡೆ ನೀವು ಹೇಳಿದ್ರಿ ವಿವೇಚನಾಧಿಕಾರ ಇರುತ್ತೆ, ರಾಜ್ಯಪಾಲರಿಗೆ ಇರುತ್ತೆ. ಹೌದಪ್ಪ, ನನಗೆ ಇದು ಅಕ್ರಮ ಆಗಿದೆ ಅನ್ನುವಂಥದ್ದು ನನಗೆ ಬಂದಿದೆ, ಹಾಗಾಗಿ ನಾನು ಕೊಟ್ಟಿದ್ದೇನೆ ಅಂತೇಳಿ ರಾಜ್ಯಪಾಲರು ಇದರ ಬಗ್ಗೆ ಹೇಳಬಹುದು. ಆದರೆ ಕುಮಾರಸ್ವಾಮಿಯವರ ಪ್ರಕರಣದಲ್ಲೂ ಕೂಡ ಲೋಕಾಯುಕ್ತರು ಚಾರ್ಜ್ಶೀಟನ್ನು ಸಲ್ಲಿಕೆ ಮಾಡಿ ಪ್ರಾಸಿಕ್ಯೂಷನ್ಗೆ ಕೊಡಿ ಅನ್ನುವಂಥದ್ದನ್ನು ಕೇಳಿದಾಗ ಈಗ ಅಲ್ಲಿ ಒಂದು ತನಿಖಾ ಸಂಸ್ಥೆಯಿಂದ ತನಿಖೆಯಾಗಿದೆ, ಆದರೆ ಯಾಕೆ ಕೊಡ್ತಾ ಇಲ್ಲ? ಮೂಡಾ ಪ್ರಕರಣದಲ್ಲಿ ಯಾವ ತನಿಖಾ ಸಂಸ್ಥೆ ಇಲ್ಲಿ ತನಿಖೆಯನ್ನು ಮಾಡಿದೆ, ತಪ್ಪು ಅಂತೇಳಿ ಎಲ್ಲಿ ರುಜುವಾತನ್ನು ಮಾಡಿದೆ? ಈ ಒಂದು ಆಧಾರ ಬೇಕಲ್ಲ, ಇದರ ಆಧಾರದ ಮೇಲೆ ಈಗ ನನ್ನ ವಿರುದ್ಧವಾಗಿ ತನಿಖೆ ಮಾಡಿದೆ ತಪ್ಪಾಗಿದೆ ಅಂತೇಳಿ ಅಲ್ಲಿ ವರದಿಯನ್ನು ಕೊಟ್ಟಿದೆ ಅಥವಾ ಲೋಕಾಯುಕ್ತ ಸಂಸ್ಥೆ ವರದಿಯನ್ನು ಕೊಟ್ಟಿದೆ ತಪ್ಪಾಗಿದೆ ಅಂತೇಳಿ ಆಗ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶಗಳಿರುತ್ತೆ. ಆದರೆ ಇಲ್ಲಿ ಯಾವುದೂ ಕೂಡ ತನಿಖಾ ಸಂಸ್ಥೆ ತನಿಖೆಯನ್ನೇ ಮಾಡಿಲ್ಲ. ನೀವು ಯಾವ ಆಧಾರದ ಮೇಲೆ ಇಲ್ಲಿ ತಪ್ಪಾಗಿದೆ ಅನ್ನುವಂಥದ್ದನ್ನು ಐಡೆಂಟಿಫೈ ಮಾಡ್ತೀರಿ ಅಂತೇಳಿ ಕಾಂಗ್ರೆಸ್ ನಾಯಕರ ಆರೋಪ. ಸೊ ಇದು ಕಾನೂನಿನ ಹೋರಾಟಕ್ಕೆ ಬಂದ ಮೇಲೆ ಇದೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಈಗ ಕಾಂಗ್ರೆಸ್ ನಾಯಕರು ಹೇಳ್ತಾ ಇರುವಂಥದ್ದು ರಾಜಕೀಯ ಕಾರಣಗಳಿದೆ, ದ್ವೇಷದ ರಾಜಕಾರಣಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರದ ಒತ್ತಡದಿಂದಾಗಿ ರಾಜ್ಯಪಾಲರು ಈ ರೀತಿಯಾದಂಥ ಒಂದು ನಿರ್ದೇಶನವನ್ನು ಕೊಟ್ಟಿರಬಹುದು ಅನ್ನುವಂಥ ಆರೋಪಗಳನ್ನು ಇವತ್ತು ಕಾಂಗ್ರೆಸ್ ನಾಯಕರು ಮಾಡ್ತಾ ಇರುವಂಥದ್ದು ರಮಕಾಂತ್. ಓಕೆ, ಥ್ಯಾಂಕ್ ಯು ಶಿವಕುಮಾರ್ ಜೋಹಳ್ಳಿ.